ಪ್ರೀತಿಯ ಮಕ್ಕಳೇ, ಜೈ ಶ್ರೀರಾಮ್. ಇಂದಿನ ತರಗತಿಯಲ್ಲಿ ನಾವು ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಲಾದ ನಿನ್ನ ಮುತ್ತಿನ ಸತ್ತಿ ಏನಿತ್ತು ಸಲಹು ಎಂಬ ಪದ್ಯದ ಮೂರನೇ ಭಾಗವನ್ನು ವಿವರವಾಗಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ. ಆಗದ ಮಕ್ಕಳೇ, ಸರಿ. ಹಾಗಾದರೆ ಕಳೆದ ಅವಧಿಯಲ್ಲಿ ನಾವು ಹರಿಶ್ಚಂದ್ರ ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನ ರಾಣಿಯರು ಹೇಳಿದ ಮಾತುಗಳನ್ನು ತಿಳಿದುಕೊಂಡೆವು. ಇಂದಿನ ಅವಧಿಯಲ್ಲಿ ನಾವು ಗಾನ ರಾಣಿಯರ ಬೇಡಿಕೆಯನ್ನು ಕೇಳಿ ರಾಜ ಹರಿಶ್ಚಂದ್ರನು ಹೇಳಿದ ಮಾತುಗಳ ಬಗ್ಗೆ ತಿಳಿದುಕೊಳ್ಳುವ. ಮುಂದೆ ಈ ಪದ್ಯದಲ್ಲಿ ಬರುವಂತಹ ಕೆಲವು ಪದಗಳ ಅರ್ಥ ನೋಡೋಣ. ಸರಿಯಾ? ಅಲ್ಲಿ ಪದಗಳ ಅರ್ಥ ನೋಡಿ ಮಕ್ಕಳೇ. ಅಡಸಿ, ಅಡಸಿ ಅಂದರೆ ಮುತ್ತಿ ಅಥವಾ ಆವರಿಸಿ ಅಥವಾ ಬಯಸಿ ಅಂತ ಅರ್ಥ. ಅನಿಮಿತ್ತ, ಅನಿಮಿತ್ತ ಅಂದರೆ ಕಾರಣವಿಲ್ಲದೆ. ಅವನಿ, ಅವನಿ ಅಂದರೆ ಭೂಮಿ. ಆಸರ್, ಆಸರ್ ಅಂದರೆ ಬಳಲಿಕೆ, ದಣಿವು. ಇನ್ನು ಎಕ್ಕಲ, ಎಕ್ಕಲ ಅಂದರೆ ಹಂದಿ ಅಂತ ಅರ್ಥ. ಕಡವರ, ಕಡವರ ಅಂದರೆ ಚಿನ್ನ ಅಥವಾ ನಿಧಿ. ಇನ್ನು ಪರಿಭವ, ಪರಿಭವ ಅಂದರೆ ತಿರಸ್ಕಾರ, ಸೋಲು. ಮಜ ಅಂದರೆ ಕೊಂಡಾಟದ ಒಂದು ಮಾತು. ರುಜೆ, ರುಜೆ ಅಂದರೆ ರೋಗ ಅಥವಾ ಕಾಯಿಲೆ. ಸಾಲಭಂಜಿಕೆಗಳು ಅಂದರೆ ಗೊಂಬೆಗಳು, ಪುತ್ಥಳಿಗಳು ಅಥವಾ ವಿಗ್ರಹಗಳು ಅಂತ ಅರ್ಥ. ಇನ್ನು ಅದಟ, ಅದಟ ಅಂದರೆ ಶೂರ ಅಂತ ಅರ್ಥ. ಅಬುಧಿ, ಅಬುಧಿ ಅಂದರೆ ಸಮುದ್ರ. ಆಜ್ಯ ಅಂದರೆ ತುಪ್ಪ. ಉದ್ಯೋಗಿಸಿದರು ಅಂದರೆ ಪ್ರಯತ್ನಿಸಿದರು. ಒಸೆದು ಅಂದರೆ ಮೆಚ್ಚಿ. ಧುರ ಅಂದರೆ ಕಾಳಗ ಅಥವಾ ಯುದ್ಧ. ಪಸಾಯ, ಪಸಾಯ ಅಂದರೆ ಬಹುಮಾನ ಅಥವಾ ಉಡುಗೊರೆ. ಮೂಜಗ ಅಂದರೆ ಮೂರು ಲೋಕ. ಸತ್ತಿಗೆ ಅಂದರೆ ಛತ್ರಿ. ಇದರಲ್ಲಿ ಕೆಲವು ಪದಗಳು ಕಳೆದ ಅವಧಿಯಲ್ಲಿ ಬಂದಿದೆ. ಈಗ ಈ ಅವಧಿಯಲ್ಲಿ ಬರುವಂಥ ಕೆಲವು ಪದಗಳನ್ನು ಪದ್ಯದಲ್ಲಿ ಹೇಳ್ತಾ ಹೋಗ್ತೇನೆ ಅರ್ಥವನ್ನು. ಆಗ್ಬೋದಾ? ಸರಿ. ಈಗ ನೀವು ಪಾಠ ಪುಸ್ತಕ ತೆರಿಬೇಕು ಅಥವಾ ಮೊಬೈಲಲ್ಲಿ ಕಾಣೋದಾದರೆ ಅದನ್ನೇ ನೋಡ್ಬೋದು. ಈಗ ನಾನು ಬಿಡಿಸಿ ಓದ್ತಾ ಹೋಗ್ತೇನೆ, ನೀವು ನೋಡಿಕೊಂಡು ಹೋಗಬೇಕು. ಬಿಡಿಸಿ ಓದುವಾಗ ನೋಡಿಕೊಂಡು ಹೋಗಬೇಕು ನೀವು. ಸರಿನಾ? ನೋಡ್ತಾ ಇರಿ. ಎಲ್ಲಿ ಕಾಣಿಸದಿದ್ದರೆ ಪಾಠ ಪುಸ್ತಕ ಓಪನ್ ಮಾಡಿ. ಸರಿನಾ ಮಕ್ಕಳೇ? ಸರಿ. ರವಿಕುಲದ ಪೀಳಿಗೆಯೊಳ್ ಒಗೆದ ರಾಯರಿಗೆ ಪಟ್ಟವ ಕಟ್ಟುವಂದು ಇದಿಲ್ಲದಡೆ ಅರಸುತನ ಸಲ್ಲದು. ಅವನಿಯೊಳು ಯುದ್ಧರಂಗದೊಳು ಇದಂ ಕಂಡ ಹಗೆಗಳ್ ನಿಲ್ಲರ್. ಅದರ ಕೆಳಗೆ ಕವಿವ ನೆಲಳೊಳಗೆ ಅವನಿ ಆವನಿರ್ಧನ್. ಅದರ ಕೆಳಗೆ ಕವಿವ ನೆಳಳೊಳಗೆ ಆವನಿರ್ಧನ್. ಆತಂಗೆ ತಾಂತವಿಲ್ ಎಡರ್ ಬಡತನಂ ರೋಗ ಅಪಕೀರ್ತಿ ಪರಿಭವ ಭಯಂ ಹರೆವುದು. ಇದನ್ ಅರಿದು ಅರಿದು ಸತ್ತಿಗೆಯ ಕೊಡಬಹುದೇ ಹೇಳ್ ಎಂದನು. ಎಡರು ಬಡತನಂ ರೋಗ ಅಪಕೀರ್ತಿ ಪರಿಭವ ಭಯಂ ಹರೆವುದು. ಇದನ್ ಅರಿದು ಅರಿದು ಸತ್ತಿಗೆಯ ಕೊಡಬಹುದೇ ಹೇಳ್ ಎಂದನು. ಅಲ್ಲಿ ಕೆಲವು ಪದಗಳ ಅರ್ಥ ನೋಡಿಕೊಳ್ಳಿ. ರವಿಕುಲದ, ರವಿಕುಲದ ಅಂದರೆ ಅರ್ಥ ಸೂರ್ಯವಂಶದ. ಪೀಳಿಗೆ ಅಂದರೆ ವಂಶ ಅಂತ ಅರ್ಥ. ಸೂರ್ಯವಂಶದ ಪೀಳಿಗೆ ಅಂದರೆ ವಂಶ ಪಾರಂಪರ್ಯದಲ್ಲಿ ಅಂತ. ಒಗೆವ ಅಂದರೆ, ಒಗೆದ ಅಂದರೆ ಶೋಭಿಸಿದ. ರಾಯ ಅಂದರೆ ರಾಜ. ಆಮೇಲೆ ಅವನಿ ಅಂದರೆ ಅಲ್ಲಿ ಭೂಮಿ ಅಂತ ಅರ್ಥ. ಯುದ್ಧರಂಗ ಅಂದರೆ ಯುದ್ಧಭೂಮಿ, ಯುದ್ಧ ಕ್ಷೇತ್ರ ಅಂತ ಅರ್ಥ. ಹಗೆ ಅಂದರೆ ಅಲ್ಲಿ ಶತ್ರುಗಳು ಅಂತ ಅರ್ಥ. ಆಮೇಲೆ ಆವನಿರ್ಧನ್, ಆವನಿರ್ಧನ ಯಾರು ಇರುವನು. ತಾಂತವಿಲ್ಲ ಅಂದರೆ ವಿಪತ್ತು. ತಾಂತವಿಲ್ ವಿಪತ್ತು ಇಲ್ಲ. ಎಡರು ಅಂದರೆ ಗೊತ್ತುಂಟು, ತೊಂದರೆ. ಆಮೇಲೆ ಪರಿಭವ, ಪರಿಭವ ಅಂದರೆ ಅಪಜಯ ಇಲ್ಲ ಅಂಥೇಳಿ. ಹರೆಯುವುದಂದರೆ ಹೋಗುವುದು ಅಥವಾ ಹೊರಟು ಹೋಗುವುದು ಅಂತ ಅರ್ಥ.
ಅರಿದು ಅರಿದು ಅಂದರೆ ತಿಳಿದು ತಿಳಿದು. ಅರಿದು ಅರಿದು ಎನ್ನುವುದು ದ್ವಿರುಕ್ತಿ ಪದ, ದ್ವಿರುಕ್ತಿ ಪದ. ಅರಿದು ಅರಿದು ಅಂದರೆ ತಿಳಿದು ತಿಳಿದು. ಸತ್ತಿಗೆ ಅಂದರೆ ಛತ್ರಿ. ಹೀಗೆ ಇಲ್ಲಿ ಇದರ ಅರ್ಥ ಏನು ಅಂತ ಹೇಳಿದರೆ, ಸೂರ್ಯವಂಶದಲ್ಲಿ ಜನಿಸಿದ ರಾಜರಿಗೆ ಪಟ್ಟವ ಕಟ್ಟುವ ಸಮಯದಲ್ಲಿ ಈ ಸತ್ತಿಗೆಯು ಇಲ್ಲದಿದ್ದರೆ ಸಲ್ಲುವುದಿಲ್ಲ, ಅಂದರೆ ಆ ರಾಜನಿಗೆ ಅದು ಶೋಭಿಸುವುದಿಲ್ಲ. ಭೂಮಿಯಲ್ಲಿ ಯುದ್ಧ ಕ್ಷೇತ್ರದಲ್ಲಿ ಇದ ಕಂಡರೆ ಶತ್ರುಗಳು ನಿಲ್ಲುವುದಿಲ್ಲ. ಯಾವುದನ್ನು ಕಂಡರೆ? ಈ ಛತ್ರಿಯನ್ನು ಕಂಡರೆ ನಿಲ್ಲುವುದಿಲ್ಲ ಅಂತ ಹರಿಶ್ಚಂದ್ರ ಹೇಳ್ತಾನೆ. ಇದರ ಕೆಳಗೆ ಅಂದರೆ ಇದರ ನೆರಳಿನಲ್ಲಿ ಆವನ್ ಇರ್ದನು, ಆವನ್ ಇರ್ದನ್ ಅಂದರೆ ಯಾರು ಇರುವರು, ಆತನಿಗೆ ಈ ಸತ್ತಿಗೆಯಿಂದ ತೊಂದರೆ, ವಿಪತ್ತು, ಅಡಚಣೆ, ಬಡತನ, ರೋಗ, ಅಪಕೀರ್ತಿ, ಕೆಟ್ಟ ಹೆಸರು, ಸೋಲು, ಭಯವೆಲ್ಲವೂ ಇಲ್ಲದಂತಾಗುವುದು. ಈ ಸತ್ತಿಗೆಯಿಂದ ಆತನಿಗೆ ಯಾವುದೇ ರೀತಿಯ ವಿಪತ್ತು ಬರುವುದಿಲ್ಲ, ಅಡಚಣೆ ಬರುವುದಿಲ್ಲ, ಬಡತನ ಉಂಟಾಗುವುದಿಲ್ಲ, ರೋಗ ಬರುವುದಿಲ್ಲ, ಅಪಕೀರ್ತಿ ಬರುವುದಿಲ್ಲ, ಕೆಟ್ಟ ಹೆಸರು ಬರುವುದಿಲ್ಲ, ಸೋಲು ಭಯ ಎಲ್ಲವೂ ಕೂಡ ಇಲ್ಲದಂತಾಗುವುದು ಅಂತ ಹರಿಶ್ಚಂದ್ರ ಗಾನರಾಣಿಯರಲ್ಲಿ ಹೇಳ್ತಾನೆ. ಇದನ್ನು ನೀವು ತಿಳಿದು ತಿಳಿದು ನಾನು ಸತ್ತಿಗೆಯನ್ನು ಕೊಡಬಹುದೇ ಎಂದನು. ಇದನ್ನು ನೀವು ತಿಳಿದಿದ್ದೀರಿ, ಆದರೆ ನೀವೀಗ ಸತ್ತಿಗೆಯನ್ನು ಕೇಳಿದರೆ ನಾನು ಕೊಡಬಹುದೇ ಅಂತ ಹೇಳ್ತಾನೆ. ಇದು ರಾಜಲಾಂಛನವಾದ ಸತ್ತಿಗೆ, ಇದನ್ನು ಕೊಡಲು ಸಾಧ್ಯವೇ ಹೇಳಿ ಎಂದು ಹರಿಶ್ಚಂದ್ರನು ಗಾನರಾಣಿಯರಲ್ಲಿ ಹೇಳ್ತಾನೆ. ಗೊತ್ತಾಯ್ತಲ್ಲ ಮಕ್ಕಳೇ ಆರನೇ ಪದ್ಯ. ಸರಿ, ಮುಂದಿನ ಪದ್ಯ ನೋಡಿ ಮಕ್ಕಳಲ್ಲಿ. ಅನುನಯದೊಳು ಎಲ್ಲವಂ ಕೊಡಬಹುದು ಬಿಡಬಹುದು, ಜನನಿಯಂ ಜನಕನಂ ನಲ್ಲಳಂ ದೈವವಂ ಮನವಾರೆ ನಂಬಿ ನಚ್ಚಿರ್ದ ಪರಿವಾರಮಂ ಕೊಡುವ ಬಿಡುವ ಅತಿ ಕಲಿಗಳು ಜನರೊಳಗೆ ಜನಿಸರ್ ಎಂದೆನಲು ನೀನೀಗ ಪೇಳ್ದ ಅನಿತರುಳು ಬೇಡಿದಡೆ ಕೊಡಬೇಡ ಕೊಡೆಯನ್ ಈಯೇನೇ ಲೋಭವೇಕೆ ಅರಸ ಎನಲ್ ಇದಲ್ಲದೆ ಬೇರೆ ಮಾತಾ ಪಿತರಿಲ್ಲ ಎಂದನು. ಅಲ್ಲಿ ನೋಡಿಕೊಳ್ಳಿ, ಅನುನಯದುಳ್, ಅನುನಯದುಳ್ ಅಂದರೆ ಪ್ರೀತಿಯಿಂದ, ಆಮೇಲೆ ಜನನಿ ಅಂದರೆ ತಾಯಿ, ಜನಕ ಅಂದರೆ ತಂದೆ, ನಲ್ಲ ಅಂದರೆ ಪತಿ, ಸತಿ, ದೈವ ಅಂದರೆ ದೇವರು, ಹಾಗೆ ಪರಿವಾರ ಅಂದರೆ ನಚ್ಚಿರ್ದ ಅಂದರೆ ನಂಬಿದ, ನಂಬಿದ ವಿಶ್ವಾಸದಿಂದ ನಂಬಿದಂತಹ ಪರಿವಾರ ಕುಟುಂಬ. ಅತಿ ಕಲಿ ಅಂದರೆ ಅತಿ ಶೂರ ಅಂತ ಅರ್ಥ, ಕಲಿ ಅಂದರೆ ಶೂರ. ಹಾಗೆ ಜನಿಸರ್, ಜನಿಸರ್ ಅಂದರೆ ಜನಿಸಲು ಸಾಧ್ಯವಿಲ್ಲ. ಹೀಗೆ ಜನಿಸರ್ ಅಂದರೆ ಜನಿಸಲು ಸಾಧ್ಯವಿಲ್ಲ. ಪೇಳ್ದ ಅಂದರೆ ಹೇಳಿದ. ಅನಿತರುಳು ಅಂದರೆ ಇಷ್ಟು ಜನರಲ್ಲಿ. ಆಮೇಲೆ ಅಲ್ಲಿ ಲೋಭ ಅಂದರೆ ದುರಾಸೆ, ಎನಲಂದರೆ ಎನಲು. ಹಾಗೆ ಬೇರೆ ಮಾತಾಪಿತರಿಲ್ಲ, ಬೇರೆ ತಂದೆ ತಾಯಿಯರು ಇಲ್ಲ ಅಂತ ಹೇಳ್ತೀನಿ ಅಲ್ಲಿ ಅರ್ಥ. ಅಲ್ಲಿ ಅದರ ಅರ್ಥ ಹೇಳ್ತೇನೆ ಬಿಡಿಸಿ, ಅಲ್ಲಿ ಸಾರಾಂಶ ಹೇಳ್ತೇನೆ ನೋಡಿಕೊಳ್ಳಿ. ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು, ಅನುನಯದಲ್ಲಿ ಎಲ್ಲವನ್ನೂ ಕೊಡಬಹುದು ಅಥವಾ ಬಿಡಬಹುದು ಅಂತ ಹೇಳ್ತಾನೆ. ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು ಅಥವಾ ಬಿಡಬಹುದು. ತಾಯಿಯನ್ನು, ತಂದೆಯನ್ನು, ಸತಿಯನ್ನು, ದೇವರನ್ನು ಮನಸಾರೆ ನಂಬಿರುವ ಕುಟುಂಬವನ್ನು ಬಿಡುವ ಕೊಡುವ ಅತಿ ಶೂರರು ಈ ಭೂಮಿಯಲ್ಲಿ ಅಥವಾ ಈ ಲೋಕದಲ್ಲಿ ಜನಿಸರು ಎಂದು ಹೇಳ್ತಾನೆ. ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು, ತಂದೆಯನ್ನು ಕೊಡ್ಬೋದು, ತಾಯಿಯನ್ನು ಕೊಡ್ಬೋದು, ಸತಿಯನ್ನು, ದೇವರನ್ನು ಮನಸಾರೆ ನಂಬಿರುವ ಕುಟುಂಬವನ್ನು ಕೂಡ ಬಿಟ್ಟು ಬಿಡಬಹುದು. ಆದರೆ ಅಂತಹ ಅತಿ ಕಲಿಗಳು ಈ ಭೂಮಿಯಲ್ಲಿ ಜನಿಸಲಿಲ್ಲ ಅಂತ ಹೇಳ್ತಾನೆ. ಅದೇ ಗಾನರಾಣಿಯರು ಹೀಗೆ ಹೇಳ್ತಾರೆ. ಆಗ ರಾಜ, ನೀನು ಈಗ ಹೇಳಿದಷ್ಟು ಇಷ್ಟು ಜನರನ್ನು ನೀನು ಕೊಡಬೇಡ, ನೀನೀಗ ಹೇಳಿದಂಥ ತಂದೆ ತಾಯಿ ದೇವರು ಸತಿ ಎಲ್ಲವನ್ನು ನಮಗೆ ಕೊಡಬೇಡ, ಆದರೆ ನಿನ್ನ ಕೊಡೆಯನ್ನು ಕೊಡು ನಮಗೆ ಎಂದು ಹೇಳಲು ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ಕೊಡೆಯನ್ನು ಕೊಡಲಿಕ್ಕೆ ನಿನಗೆ ದುರಾಸೆ ಏಕೆ, ನಿನಗೆ ಲೋಭವೇಕೆ, ಈ ಕೊಡೆಯನ್ನು ಕೊಡುವಂತ ಮಾತ್ರ ಕೇಳಿದ್ದು ಆದರೆ ನಿನಗೆ ಇದರ ಮೇಲೆ ಯಾಕೆ ಲೋಭ,
ಯಾಕೆ ದುರಾಸೆ ಅಂತ ಹೇಳ್ತಾರೆ. ಆಗ ಹರಿಶ್ಚಂದ್ರ, ಇದಲ್ಲದೆ ಬೇರೆ ಮಾತಾಪಿತರಿಲ್ಲ ನನಗೆ ಅಂತ ಹೇಳ್ತಾನೆ. ರಾಜ ಹರಿಶ್ಚಂದ್ರ ಹೇಳ್ತಾನೆ, ಇದು ಅಲ್ಲದೆ ನನಗೆ ಬೇರೆ ಮಾತಾಪಿತರು ಇಲ್ಲ ಅಂತ ಹೇಳ್ತಾನೆ. ಗೊತ್ತಾಯ್ತಾ ಮಕ್ಕಳೇ? ನೋಡಿ ಮುಂದಿನ ಪದ್ಯ, ಕೊನೆಯ ಪದ್ಯ ಇದು. ಅಲ್ಲಿ ಬಿಡಿಸಿ ಓದ್ತೇನೆ, ನೋಡಿಕೊಳ್ಳಿ ಮಕ್ಕಳೇ. ಲೋಗರಿಗೆ ಕೊಡಬಾರದಾಗಿ ಸತಿ ವಂಶಗತವಾಗಿ ಬಂದುದರಿಂದ ತಂದೆ ಪಟ್ಟವ ಕಟ್ಟುವಾಗಲ್ ಅರ್ಚಿಸಿಕೊಂಬುದಾಗಿ ದೈವಂ ನೆಲಳ ತಂಪನ್ನು ಒಸೆದು ಈವುದಾಗಿ ಸಾಗಿಸುವ ತಾಯಿ ದುರದೊಳ್ ಅರಿಗಳಂ ನಡಗಿಸುವುದಾಗಿ ಚತುರಂಗ ಬಲ ಎನಿಸಿತು ಈ ಛತ್ರವೆಂಬಾಗಲ್ ಇದನ್ ಅರಿದು ಅರಿದು ಬೇಡುವರನ್ ಅತಿ ಮರುಳರ್ ಎನ್ನರೆ ಮೂಜಗದುಳ್. ಲೋಗರಿಗೆ ಕೊಡಬಾರದಾಗಿ ಸತಿ ವಂಶಗತವಾಗಿ ಬಂದುದರಿಂದ, ಸತಿ ಅಂದರಲ್ಲಿ ಸತ್ತಿಗೆ ಅಂತ ಅರ್ಥ, ಛತ್ರಿ ಅಂತ ಅರ್ಥ. ಲೋಗರಿಗೆ ಅಂದರೆ ಅರ್ಥ, ಲೋಗರಂದರೆ ಜನಸಾಮಾನ್ಯರ, ಅಥವಾ ಜನರಿಗೆ ಕೊಡಬಾರದು. ಯಾಕೆ ಅಂತ ಹೇಳಿದರೆ ವಂಶಗತವಾಗಿ ಬಂದದ್ದು, ವಂಶಗತವಾಗಿ ಅಂದರೆ ವಂಶ ಪಾರಂಪರ್ಯವಾಗಿ ಬಂದುದರಿಂದ. ಅಷ್ಟು ಮಾತ್ರಲ್ಲ, ಇದು ತಂದೆಯಾಗಿದೆ. ದೈವ ಅಂದರೆ ದೇವರು. ನೆರಳ ತಂಪನ್ನು ಒಸೆದು ಅಂದರೆ ಅರ್ಥ ನೆರಳು, ನೆರಳಿನ ತಂಪನ್ನು ಇದು ಕೊಡುವುದರಿಂದ. ಈವುದು ಅಂದರೆ ಕೊಡುವುದು, ಕೊಟ್ಟು ರಕ್ಷಣೆ ಮಾಡುವುದರಿಂದ ಅಂತ ಅರ್ಥ. ದುರ ಅಂದರೆ ಕಾಳಗ ಅಥವಾ ಯುದ್ಧ. ಅರಿ ಅಂದರೆ ಶತ್ರು. ಚತುರಂಗ ಬಲ ಅಂದರೆ ನಾಲ್ಕು ರೀತಿಯ ಬಲಗಳು, ಸೈನ್ಯಗಳು. ಆನೆ, ಕುದುರೆ, ಒಂಟೆ, ಕಾಲಾಳು ಅಲ್ವಾ? ಹೀಗೆ ನಾಲ್ಕು ರೀತಿಯ ಯುದ್ಧರಂಗದಲ್ಲಿರುವಂತಹ ಸೈನ್ಯಗಳು. ಹೀಗೆ ಚತುರಂಗ ಬಲ ಅಂತ ಎನಿಸಿದೆ. ಯಾವುದು? ಛತ್ರಿ. ಇದನ್ನು ಅರಿದು ಅರಿದು ಅಂದರೆ ತಿಳಿದು ತಿಳಿದು ಬೇಡ್ತಾ ಇದ್ದ ಅಂತ ನಿಮ್ಮನ್ನು ಅತಿ ಮರುಳರು ಅಂದರೆ, ಮರುಳರು ಅಂದರೆ ಇಲ್ಲಿ ದಡ್ಡರು ಅಂತ ಹೇಳಬೇಕಷ್ಟೇ. ಮೂಜಗದಳು, ಮೂಜಗದಳು ಅಂದರೆ ಮೂರು ಲೋಕದಲ್ಲಿ, ಮೂರು ಲೋಕಗಳು, ಅತಲ ಸುತಳ ಪಾತಾಳ ಅಂದರೆ ಯಾವುದು ಮೂರು ಲೋಕಗಳು? ಸ್ವರ್ಗಲೋಕ ಅಥವಾ ಮರ್ತ್ಯಲೋಕ ಅಥವಾ ಪಾತಾಳ ಲೋಕ ಅಲ್ವಾ? ಹೇಗೆ ಈ ಲೋಕದಲ್ಲಿ ಅಂತ ಹೇಳ್ತಾನೆ ಹರಿಶ್ಚಂದ್ರನು. ಗಾನರಾಣಿಯರಿಗೆ ಹೇಳ್ತಾನೆ, ಈ ಸತ್ತಿಗೆಯನ್ನು ಜನರಿಗೆ ಕೊಡಬಾರದು, ಈ ಸತ್ತಿಗೆಯನ್ನು ಜನರಿಗೆ ಕೊಡಬಾರದು ಅಂತ ಹೇಳ್ತಾನೆ. ಯಾಕೆಂದರೆ ಇದು ವಂಶ ಪಾರಂಪರ್ಯದಿಂದ ಬಂದದ್ದು, ಇದು ವಂಶ ಪಾರಂಪರ್ಯದಿಂದ ಬಂದದ್ದರಿಂದ ಇದು ತಂದೆಯಾಗಿಯೂ ರಾಜನಿಗೆ ಪಟ್ಟವನ್ನು ಕಟ್ಟುವಾಗ ಇದನ್ನು ಪೂಜಿಸಿ ಪಟ್ಟಾಭಿಷೇಕ ಮಾಡುವುದರಿಂದ ಇದು ದೇವರಾಗಿಯೂ, ಬಿಸಿಲಿನಲ್ಲಿ ಇದು ನೆರಳನ್ನು ಕೊಟ್ಟು ರಕ್ಷಣೆ ಮಾಡುವುದರಿಂದ ಇದು ತಾಯಿಯಾಗಿಯೂ, ಯುದ್ಧರಂಗದಲ್ಲಿ ಈ ಛತ್ರಿಯು ಶತ್ರುಗಳನ್ನು ಹಿಮ್ಮೆಟ್ಟಿಸುವುದರಿಂದ ಇದು ಚತುರಂಗ ಬಲವಾಗಿಯೂ ಎನಿಸಿಕೊಂಡಿದೆ ಅಂತ ಹೇಳ್ತಾನೆ. ಇದು ತಂದೆಯಾಗಿ, ತಾಯಿಯಾಗಿ, ದೈವವಾಗಿ ಹೇಗೆ ಸಹಾಯಕವಾಗಿದೆ ಅಂತ ಹೇಳ್ತಾನೆ. ಹೀಗೆ ಇದು ಈ ಸತ್ತಿಗೆಯು ಅಷ್ಟು ವಿಶೇಷತೆಯನ್ನು ಹೊಂದಿದೆ. ಇದು ನಿಮಗೆ ತಿಳಿದು ತಿಳಿದು ಬೇಡುವವರು ನೀವು, ಇದು ನಿಮಗೆ ಗೊತ್ತಿದೆ ಆದರೂ ಕೂಡ ಬೇಡ್ತಾ ಇದ್ದೀರಲ್ವಾ, ನಿಮ್ಮನ್ನು ನಾನು ಏನು ಅಂತ ಕರಿಬೇಕು ಅಂತ ಹೇಳ್ತಾನೆ. ಈ ಇದನ್ನು ತಿಳಿದು ತಿಳಿದು ಬೇಡುವರನ್ನು ಈ ಲೋಕದಲ್ಲಿ ಅತಿ ದಡ್ಡರು ಎನ್ನುವುದಿಲ್ಲವೇ ಅಂತ ಹರಿಶ್ಚಂದ್ರ ಉತ್ತರಿಸ್ತಾನೆ. ಹೀಗೆ ಸತ್ತಿಗೆಯನ್ನು ಯಾಕೆ ಕೊಡಬಾರ್ದು, ನೀವು ಬೇಡಿದಂತಹ ಸತ್ತಿಗೆಯನ್ನು ಯಾಕೆ ಕೊಡಬಾರ್ದು ಎನ್ನುವುದಕ್ಕೆ ರಾಜ ಹರಿಶ್ಚಂದ್ರನು ಅವರಿಗೆ ಮನದಟ್ಟು ಮಾಡಿಕೊಡ್ತಾನೆ. ಈ ಮೂರು ಪದ್ಯದಲ್ಲಿ ಸುಲಭವಾಗಿ ವಿವರಿಸಿದ್ದೇನೆ, ವಿವರವಾಗಿ ಹೇಳಿದ್ದೇನೆ, ನೀವು ಅರ್ಥೈಸಿಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಹೀಗೆ ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯದ ನಿನ್ನ ಮುತ್ತಿನ ಸತ್ತಿಗೆಯನ್ನು ಇತ್ತು ಸಲಹು ಎಂಬ ಈ ಕಾವ್ಯ ಭಾಗದಲ್ಲಿ ವಿಶ್ವಾಮಿತ್ರ ಮುನಿಯು ಸೃಷ್ಟಿಸಿದ ಗಾನ ರಾಣಿಯರು ಹಾಗೂ ಹರಿಶ್ಚಂದ್ರನ ನಡುವೆ ನಡೆದ ಸಂವಾದವನ್ನು ತಿಳಿದುಕೊಂಡೆವು ಅಲ್ವಾ ಮಕ್ಕಳೇ?
ಹಾಗಾದರೆ ಈಗ ಇಂದಿನ ತರಗತಿಯಲ್ಲಿ ಕೆಲವು ಭಾಷಾ ಚಟುವಟಿಕೆಯನ್ನಲ್ಲಿ ಕೊಟ್ಟಿದ್ದೇನೆ ಆ ಭಾಷಾ ಚಟುವಟಿಕೆಯನ್ನು ನೀವು ನಿಮ್ಮ ನೋಟ್ಬುಕ್ಕಲ್ಲಿ ಬರೀಬೇಕು ಬರೆಯುವುದು ಮಾತ್ರ ಅಲ್ಲ ಅಲ್ಲಿ ಒಂದನೇ ಚಟುವಟಿಕೆ ಏನು ಅಂತ ಹೇಳಿದರೆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಬೇಕು ಕಂಠಪಾಠ ಮಾಡಬೇಕು ಸಂದಕಾರಿರುಳು ಅಲ್ಲಿಂದ ಬಂದರು ಅಂಗನೇರು ಅವನೀಶ ನೆಡೆಗೆ ಆರು ಸಾಲಿದೆ ಸಂದಕಾರಿರುಳು ಅಲ್ಲಿಂದ ಬಂದರು ಅಂಗನೇರು ಅವನೀಶ ನೆಡೆಗೆ ಇನ್ನು ಬಡತನದ ಹೊತ್ತು ಆನೆ ಅಲ್ಲಿಂದ ಮತ್ತೆ ಇಂತು ಎಂದರು ಮತ್ತಿಂತೆಂದರು ಅಲ್ಲಿವರೆಗೆ ಆರಾರು ಸಾಲು ಅಂದರೆ ಹನ್ನೆರಡು ಸಾಲನ್ನು ನೀವು ಬರಿಬೇಕು ಆಮೇಲೆ ಕಂಠಪಾಠ ಮಾಡಬೇಕು ಪರೀಕ್ಷೆಗೆ ಇದು ನಾಲ್ಕು ಅಂಕದ ಪ್ರಶ್ನೆಯಾಗಿ ಬರುವ ಸಾಧ್ಯತೆ ಇದೆ ಗೊತ್ತಾಯ್ತಾ ಮಕ್ಕಳೇ ಮುಂದೆ ನೋಡಿ ಅಲ್ಲಿ ಎರಡನೇ ಪ್ರಶ್ನೆ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರಿಬೇಕು ಇದು ವಾರ್ಧಕ ಷಡ್ಪದಿಯಲ್ಲಿದೆ ಅಂತ ನಾನು ಮೊನ್ನೆ ಹೇಳಿದೆ ಕಳೆದ ಅವಧಿಯಲ್ಲಿ ಹೇಳಿ ಆಗಿದೆ ವಾರ್ಧಕ ಷಡ್ಪದಿ ಅಂದರೆ ಏನು ಅಂತ ಹೇಳಿ ಆಗಿದೆ ಆ ವಾರ್ಧಕ ಷಡ್ಪದಿಯ ಪೂರ್ವಾರ್ಧವನಲ್ಲಿ ಕೊಟ್ಟಿದ್ದಾರೆ ಮೂರು ಸಾಲು ಕೊಟ್ಟಿದ್ದಾರೆ ಮೊದಲ ಮೂರು ಸಾಲು ಕೊಟ್ಟಿದ್ದಾರೆ ಪೂರ್ವಾರ್ಧ ಕೊಟ್ಟಿದ್ದಾರೆ ಅದನ್ನು ನೀವು ಬರಿಬೇಕು ನೋಟ್ಬುಕ್ಕಲ್ಲಿ ನೋಟ್ಸಲ್ಲಿ ಬರೆದು ಅದಕ್ಕೆ ಪ್ರಸ್ತಾರ ಹಾಕಬೇಕು ಪ್ರಸ್ತಾರ ಹಾಕಿ ಪ್ರತಿ ಐದು ಮಾತ್ರೆಗೆ ಒಂದು ಗಣದಂತೆ ಗಣ ವಿಂಗಡಿಸಬೇಕು ಗಣ ವಿಂಗಡಿಸಿ ಛಂದಸ್ಸಿನ ಹೆಸರು ಬರಿಬೇಕು ಛಂದಸ್ಸಿನ ಹೆಸರು ವಾರ್ಧಕ ಷಡ್ಪದಿ ಅಂತ ಬರಿಬೇಕು ಆಮೇಲೆ ಪ್ರತಿ ಸಾಲಿನ ಎದುರು ಎಷ್ಟು ಮಾತ್ರೆಗಳಿವೆ ಅಂತ ಬರಿಬೇಕು ಆಮೇಲೆ ಒಟ್ಟು ಸೇರಿಸಿ ಎಷ್ಟು ಮಾತ್ರೆಗಳಿವೆ ಅಂತ ಲಕ್ಷಣ ಸಮೇತ ಬರಿಬೇಕು ಗೊತ್ತಾಯ್ತಾ ಇಷ್ಟು ಚಟುವಟಿಕೆ ನೀವು ಇವತ್ತಿನ ಅವಧಿಯಲ್ಲಿ ಮಾಡಬೇಕು ಸರಿನಾ ಮಕ್ಕಳೇ ಸರಿ ಮುಂದೆ ನೋಡಿ ಇವತ್ತಿನ ಗೃಹ ಕಾರ್ಯ ಮನೆ ಕೆಲಸ ಏನೇನೋದನ್ನು ನೋಡಿಕೊಳ್ಳಿ ಕಳೆದ ಅವಧಿಯ ಕೆಲಸವನ್ನು ಕೆಲವರು ಮಾಡಿದ್ದಾರೆ ಕೆಲವರು ಮಾಡಿ ನಮಗೆ ಕಳಿಸಿದ್ದಾರೆ ಇನ್ನು ಕೆಲವರು ಮಾಡಲಿಲ್ಲ ಅಂತ ನಾನು ಭಾವಿಸ್ತೇನೆ ಎಲ್ಲರೂ ಒಟ್ಟು ಸೇರಿ ಅದನ್ನು ಮಾಡಬೇಕು ಎಲ್ಲವನ್ನು ಬರಿಬೇಕು ಸರಿನಾ ಮಕ್ಕಳೇ ಚಟುವಟಿಕೆ ಮಾಡಬೇಕು ಮನೆ ಕೆಲಸ ಬರ್ಕೊಳ್ಳಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದನೇ ಪ್ರಶ್ನೆ ಗಾನರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು ವಿಶ್ವಾಮಿತ್ರ ಸೃಷ್ಟಿಸಿದ ಗಾನ ರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು ಪಾಠ ಪುಸ್ತಕದಲ್ಲಿ ಗಾನರಾಣಿಯರು ಅಂತಿದೆ ಯಾಕೆಂತ ಹೇಳಿದರೆ ಇದು ನಡುಗನ್ನಡ ಸಾಹಿತ್ಯ ನಡುಗನ್ನಡ ಸಾಹಿತ್ಯ ಆದ ಕಾರಣ ಗಾನರಾಣಿಯರು ಇಲ್ಲಿ ಕ್ವಶನಲ್ಲಿ ಗಾನರಾಣಿಯರು ಅಂತಿದೆ ಆಯಿತಾ ಸರಿ ಒಂದನೇ ಪ್ರಶ್ನೆ ಅರ್ಥ ಆಗಿರಬೇಕು ನಿಮಗೆ ಎರಡನೇ ಪ್ರಶ್ನೆ ನೋಡಿಕೊಳ್ಳಲಿ ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನ್ ಹೇಳ್ತಾನೆ ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಅಂದರೆ ದೈವವಾಗಿ ಅದು ಯಾವಾಗ ನಾವು ನಂಬುತ್ತೇವೆ ಸತ್ತಿಗೆಯನ್ನು ಅಂತ ಬರಿಬೇಕು ಎಲ್ಲ ಉತ್ತರ ವಿವರಣೆಯಲ್ಲಿ ಇದೆ ಇನ್ನು ಇನ್ನೊಂದು ಪ್ರಶ್ನೆ ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಮನೆ ಕೆಲಸ ಇವತ್ತಿನ ಭಾಗದಲ್ಲಿ ಬರುವಂತಹ ಮೂರು ನಾಲ್ಕದ ನಾಲ್ಕು ವಾಕ್ಯದ ಪ್ರಶ್ನೆಗಳು ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು ನೋಡಿಕೊಳ್ಳಿ ಒಂದನೇ ಪ್ರಶ್ನೆ ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು ಗಾನರಾಣಿಯರು ಕೇಳಿದ ಮುತ್ತಿನ ಸತ್ತಿಗೆಯನ್ನು ಯಾಕೆ ಕೊಡಲಿಲ್ಲ ಹರಿಶ್ಚಂದ್ರ ಅಂತ ಹೇಳ್ತಾನೆ ಅದನ್ನು ಬರಿಬೇಕು ಇನ್ನು ಎರಡನೇ ಪ್ರಶ್ನೆ ಮುತ್ತಿನ ಸತ್ತಿಗೆಯ ವಿಶೇಷತೆ ಕುರಿತು ಹರಿಶ್ಚಂದ್ರನ ಏನು ಹೇಳ್ತಾನೆ ಮುತ್ತಿನ ಸತ್ತಿಗೆಯ ವಿಶೇಷತೆಯನ್ನು ಹೇಳ್ತಾನೆ ಕೊನೆಯ ಪದ್ಯದಲ್ಲಿ ಆದ್ದರಿಂದ ಆ ವಿಶೇಷತೆಯನ್ನು ನೀವು ಬರಿಬೇಕು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು ಇದು ಎರಡು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದ ಪ್ರಶ್ನೆಯನ್ನು ವಾಕ್ಯ ಸಮೇತ ಬರಿಬೇಕು ನೀವು ಪರೀಕ್ಷೆಗೆ ಬರೆಯುವಾಗ ಕೆಲವರು ಬರೇ ಉತ್ತರ ಮಾತ್ರ ಬರೀತೀರಿ ಉತ್ತರ ಮಾತ್ರ ಬರಿಬಾರ್ದು ಒಂದು ಅಂಕದ ಪ್ರಶ್ನೆಗಳದು ಒಂದು ವಾಕ್ಯದು ಆದ್ದರಿಂದ ವಾಕ್ಯ ಸಮೇತ ಉತ್ತರ ಇರಬೇಕು ಮೂರು ನಾಲ್ಕು ವಾಕ್ಯದ್ದು ಕೂಡ ಆ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಆ ಉತ್ತರ ಇರಬೇಕು ಇಲ್ಲದಿದ್ದರೆ ಎರಡು ಅಂಕ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅದನ್ನು ಅರ್ಥೈಸಿಕೊಳ್ಬೇಕು ನೀವು
ಗೊತ್ತಾಯ್ತಾ ಮಕ್ಕಳೇ? ಸರಿ, ಹಾಗಾದರೆ ನಾವು ಮುಂದಿನ ಅವಧಿಯಲ್ಲಿ ಭೇಟಿಯಾಗೋಣ. ಮುಂದಿನ ಅವಧಿಯಲ್ಲಿ ನಾವು ಬೇರೆ ಪಾಠವನ್ನು ನೋಡುವ ಅಲ್ವಾ ಮಕ್ಕಳೇ? ಸರಿ, ಅಲ್ಲಿಯವರೆಗೂ ವಂದನೆಗಳು.